ನಿನ್ನೆಯ ದಿವಸ ಕಲಶಾಧಿವಾಸ ಎನ್ನುವಂತಹ ಒಂದು ಕ್ರಿಯೆಯನ್ನು ಮಾಡಿಕೊಂಡು ಕಲಶ ಪೂರ್ಣ ಮಾಡಿಕೊಂಡು ಕಲಶಾಧಿವಾಸ ಎನ್ನುವಂತಹ ಕ್ರಿಯೆಯನ್ನು ಪೂರೈಸಿಕೊಂಡು ಇವತ್ತಿನ ದಿವಸ ಮುಹೂರ್ತವನ್ನು ಸಾಧಿಸಿಕೊಂಡು ದೇವರಿಗೆ ಕಲಶಾಭಿಷೇಕ ಅಂತ ಮಾಡಲಿಕ್ಕೆ ವಿಶೇಷವಾಗಿ ಕಲಶಾಭಿಷೇಕವನ್ನು ಮಾಡುವುದರಿಂದ ಸಾನ್ನಿಧ್ಯ ವೃದ್ಧಿಯಾಗ್ತದೆ ಅಂತ ನಿಯಮ. ಸಂಸ್ಕೃತದಲ್ಲಿ ನೀರಿಗೆ ಒಂದು ಹೆಸರು ಕೊಟ್ಟಿದ್ದಾರೆ, ಜೀವನಂ ಅಂತ. ಜೀವನಂ ಅಂತ ಹೇಳಿದ್ರೆ ನೀರು ಅಂತ ಅರ್ಥ ಸಂಸ್ಕೃತದಲ್ಲಿ. ಕಲಶದಲ್ಲಿ ನೀರು ತುಂಬಿಸುವುದು ಅಂತ ಹೇಳಿದ್ರೆ ನಮ್ಮ ಜೀವನವನ್ನೇ ಕಲಶದಲ್ಲಿ ತುಂಬಿಸಿ ದೇವರಿಗೆ ನಾವು ಅಭಿಷೇಕ ಮಾಡುವುದು, ನಮ್ಮ ಬದುಕನ್ನು ದೇವರಿಗೆ ಸಮರ್ಪಿಸುವಂತಹ ಭಾವ ಏನಿದೆಯೋ ಇದನ್ನು ಆಗಮದಲ್ಲಿ ವಿಶಿಷ್ಟವಾಗಿ ಕಲಶಾಭಿಷೇಕ ಅಂತ ಕರೆದಿದ್ದಾರೆ. ಹೀಗೆ ನಮ್ಮ ಬದುಕನ್ನು ದೇವರಿಗೆ ಅರ್ಪಿಸಿದಾಗ ಮಾತ್ರ ನಮ್ಮೆಲ್ಲ ಬದುಕಿನ ಆಗು ಹೋಗುಗಳಿಗೆ ದೇವರೇ ಅಧಿಪತಿಯಾಗಿ ನಮಗೆ ಸರ್ವತೋಮುಖವಾದಂತಹ ಸಾರ್ವಕಾಲಿಕವಾಗಿರತಕ್ಕಂತಹ ರಕ್ಷಣೆಯನ್ನು ಕೊಟ್ಟು ಕಾಪಾಡ್ತಾರೆ ಎನ್ನುವಂತಹದ್ದು ಶಾಸ್ತ್ರ ನಿಯಮ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಕಲಶದಲ್ಲಿ 25 ದ್ರವ್ಯ ದೇವತೆಗಳನ್ನು ಕೂಡ ಸಂಕಲ್ಪಿಸಿಕೊಂಡು ಇವತ್ತಿನ ದಿವಸ ಕಲಶಾಭಿಷೇಕ ಎನ್ನತಕ್ಕಂತಹ ಕ್ರಿಯೆಯನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲವನ್ನು ಕೈ ಮುಗಿಯುವ, ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಳ್ಳುವ, ಒಂದೊಂದು ಕಲಶದ ಅಭಿಷೇಕವನ್ನು ಮಾಡುವಾಗಲೂ ಕೂಡ ದೇವರಲ್ಲಿ ಒಂದೊಂದು ತತ್ವಗಳ ವೃದ್ಧಿಯಿಂದ ಆಗ್ತಾರೆ. ಆ 25 ತತ್ವಗಳ ವೃದ್ಧಿಯಿಂದಾಗಿ ನಮಗೆಲ್ಲರಿಗೂ ಕೂಡ ಅನುಗ್ರಹಿಸುವಂತಹ ಚೈತನ್ಯ ಆ ಭಗವಂತನಲ್ಲಿ ಅಭಿವೃದ್ಧಿ ಆಗ್ತದೆ ಅಂತ ನಿಯಮ. ಎಲ್ಲಾ ದೇವತೆಗಳ ಬ್ರಹ್ಮಕಲಶಕ್ಕಿಂತಲೂ ಅಯ್ಯಪ್ಪನ ಬ್ರಹ್ಮಕಲಶದಲ್ಲಿ ಒಂದು ವೈಶಿಷ್ಟ್ಯ ಉಂಟು. ಎಲ್ಲಾ ದೇವತೆಗಳಿಗೂ ಕೂಡ ಬ್ರಹ್ಮಕಲಶವನ್ನು ಮಾಡುವಾಗ ಉಳಿದ ಎಲ್ಲಾ ಪರಿಕಲಶಗಳನ್ನು ಅಭಿಷೇಕ ಮಾಡಿ ಕೊನೆಗೆ ಮಧ್ಯದಲ್ಲಿರತಕ್ಕಂತಹ ಬ್ರಹ್ಮಕಲಶವನ್ನು ಅಭಿಷೇಕ ಮಾಡುವುದಿದೆ. ಆದರೆ ಅಯ್ಯಪ್ಪನಿಗೆ ಮತ್ತು ಸುಬ್ರಹ್ಮಣ್ಯನಿಗೆ ಹಾಗಲ್ಲ. ಮೊದಲು ಬ್ರಹ್ಮಕಲಶವನ್ನು ಅಭಿಷೇಕ ಮಾಡಿ ಮತ್ತೆ ಪರಿಕಲಶವನ್ನು ಅಭಿಷೇಕ ಮಾಡುವಂತಹ ವಿಶಿಷ್ಟ ಕ್ರಿಯೆ ಉಂಟು. ಕೈ ಮುಗಿದು ಎಲ್ಲರೂ ಕೂಡ ಶ್ರದ್ಧೆಯಿಂದ ಪ್ರಾರ್ಥಿಸಿಕೊಳ್ಳುವ, ದೇವರ ಅನುಗ್ರಹವನ್ನು ಪಡೆಯುವಂತಹ ಒಳ್ಳೆಯ ಕ್ಷಣದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಕಲಶದಲ್ಲಿ ಸನ್ನಿಹಿತನಾದಂತಹ ಆ ದೇವತೆಗಳು, ಎಲ್ಲಾ ದೇವತೆಗಳು ಕೂಡ ಬಿಂಬದಲ್ಲಿ ಐಕ್ಯ ಆಗಿದ್ದುಕೊಂಡು ಸೇರಿದಂತಹ ಭಕ್ತ ಸಂದೋಹಕ್ಕೆ ಯಾರೆಲ್ಲ ದೇವರಿಗೋಸ್ಕರವಾಗಿ ಬದುಕಿನಲ್ಲಿ ತ್ಯಾಗ ಬುದ್ಧಿಯಿಂದ ಸೇವೆ ಅಂತ ಕೊಟ್ಟಿದ್ದಾರೋ ಅವರಿಗೆಲ್ಲರಿಗೂ ಕೂಡ ಒಳ್ಳೆಯ ಜೀವನ, ಒಳ್ಳೆಯ ಬದುಕು ಸಂಪ್ರಾಪ್ತಿಯಾಗುವಂತೆ ದೇವರು ಕಾಪಾಡಬೇಕು ಅಂತ ನಾವು ಕಲಶಾಭಿಷೇಕದ ಪೂರ್ವದಲ್ಲಿ ದೇವರನ್ನು ಕೈ ಹಿಡಿದು ಶ್ರದ್ಧೆಯಿಂದ ನಾವೆಲ್ಲರೂ ಕೂಡ ಒಟ್ಟಾಗಿದ್ದುಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವಂತಹದ್ದು. ಆವಾಹಿತ ಕಲಶಾಭಿಮಾನಿ ದೇವತಾಭ್ಯೋ ನಮಃ ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದಾದಿ ಗೋವಿಂದ.